ಮಗುಗೆ ಉಸಿರಾಟವನ್ನು ಕಾಣಿಸ್ಕೊಳ್ತದೆ, ಅದಕ್ಕೆ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಅಂತ ಹೇಳ್ತೇವೆ. ಅಥವಾ ಮಗುಗೆ ನೀರು ಕಿತ್ಕೊಂಡಿರ್ಬೋದು. 35-40 ಮಕ್ಕಳಿಗೆ ವೈರಲ್ ಇನ್ಫೆಕ್ಷನ್ ಆಗುತ್ತೆ. ಆಂಟಿಬಯೋಟಿಕ್ ಜಾಸ್ತಿ ಕೊಡಬಾರ್ದು. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್, ನವಜಾತ ಶಿಶು ಮತ್ತೆ ಮಕ್ಕಳ ತಜ್ಞ, ಮಣಿಪಾಲ್ ಆಸ್ಪತ್ರೆ. ಈಗ ನಾವೆಲ್ಲ ನೋಡ್ತಿರೋ ಹಾಗೆ ಉಸಿರಾಟದ ತೊಂದರೆಗಳು ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಸಣ್ಣ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಭಿನ್ನ ಆಗಿರುವುದಿಲ್ಲ. ಈವನ್ ಸ್ಮಾಲ್ ಬೇಬೀಸ್ ಅಂದರೆ ಮಗು ಹುಟ್ಟಿದ ತಕ್ಷಣ ಮಗುಗೆ ಉಸಿರಾಟ ತೊಂದರೆ ಕಾಣಿಸ್ಕೊಳ್ತೇವೆ. ಅದು ಬೇರೆ ಪ್ರಕಾರ. ಅಂದರೆ ಲಂಗ್ ಮೆಚೂರ್ ಆಗದೆ ಇರಿದ್ರೆ ಮಕ್ಕಳಿಗೆ ಉಸಿರಾಟ ತೊಂದರೆ ಕಾಣಿಸುತ್ತೆ. ಅದಕ್ಕೆ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಕೆಲವು ಮಕ್ಕಳು ದೊಡ್ಡ ಮಕ್ಕಳಾಗಿದ್ರೆ ಕೆಲವು ಕಾರಣಕ್ಕೆ ನ್ಯೂಮೋನಿಯಾ ಆಗಿರ್ಬೋದು, ಅಥವಾ ಮಗುಗೆ ನೀರು ತುಂಬಿಕೊಂಡಿರ್ಬೋದು ಲಂಗ್ಸಲ್ಲಿ, ಅಥವಾ ಮಗು ಮೋಷನ್ ನುಂಗ್ಕೊಂಡಿರ್ಬೋದು. ಅವಾಗಲೂ ಕೂಡ ರೆಸ್ಪಿರೇಟರಿ ಇಶ್ಯೂಸ್ ಆಗುತ್ತೆ. ಬಟ್ ಮಕ್ಕಳಲ್ಲಿ, ದೊಡ್ಡ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಈ ಒಂದು ಇನ್ಫೆಕ್ಷನ್ ಇರುತ್ತಲ್ಲ ಶ್ವಾಸಕೋಶದ, ಅದಕ್ಕೆ ನಾವು ನ್ಯೂಮೋನಿಯಾ ಅಂತ ಹೇಳ್ತೀವಿ. ಅದಕ್ಕೆ ನಾನಾ ಕಾರಣಗಳಿರುತ್ತೆ. ಬಹಳ ಇಂಪಾರ್ಟೆಂಟ್ ಕಾರಣ ಈ ಸೋಂಕಿಗೆ ವೈರಸ್. ಈ ವೈರಸ್ ಈಗ ನೋಡ್ತಿರ್ಬೋದು, ಬಹಳ ವೈರಸ್ ಜಾಸ್ತಿ ಆಗ್ತಾ ಇದೆ. ಸೊ ಮಕ್ಕಳಲ್ಲಿ 100ಕ್ಕೆ ಅಟ್ಲೀಸ್ಟ್ ಒಂದು 70-80% ಭಾಗ ಈ ವೈರಸ್ಸೇ ಕಾರಣ ಆಗಿರುತ್ತೆ. ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಕೂತ್ಕೊಂಡ್ರೆ ಒಂದು 50 ಮಕ್ಕಳು ನೋಡಿದ್ರೆ 35-40 ಮಕ್ಕಳಿಗೆ ವೈರಲ್ ಇನ್ಫೆಕ್ಷನ್ ಆಗುತ್ತೆ. ಇದಕ್ಕೆ ಮೇಯ್ನ್ ಆಗಿ ನಮಗೆ ಬೇಕಾಗಿರೋದು ಸಪೋರ್ಟಿವ್ ಕೇರ್, ಮತ್ತೆ ಸಂಬಂಧಪಟ್ಟ ಔಷಧಿ ಕೊಡಬೇಕು. ಆಂಟಿಬಯೋಟಿಕ್ ಜಾಸ್ತಿ ಕೊಡಬಾರ್ದು. ಯಾವುದೇ ಮಗುನ ನೋಡಬೇಕು, ಮಗುನ ನೋಡಿ ಮಗು ಕಂಡೀಷನ್ ನೋಡಿಕೊಂಡು ಇದು ವೈರಸ್ ಅಂತ ನೀವು ಡಯಾಗ್ನೋಸ್ ಮಾಡಿದ್ರೆ ಆಂಟಿಬಯೋಟಿಕ್ ಹಾಕಬಾರ್ದು. ಸಪೋರ್ಟಿವ್ ಥೆರಪಿ ಅಂತ ಹೇಳ್ತೀವಿ, ಅದು ಕೊಡಬೇಕಾಗತ್ತೆ. ದೊಡ್ಡ ಮಕ್ಕಳಿಗೆ ವಾರ್ಮ್ ವಾಟರ್ ಕೊಡಬೇಕು. ಇಂಡೋರ್ ಇಟ್ಕೊಂಡು ಸ್ಕೂಲ್ಗೆ ಕಳಿಸ್ಬಾರ್ದು. ಯಾಕೆಂದರೆ ಕಂಟೇಜಿಯಸ್ ಜಾಸ್ತಿ ಇರುತ್ತೆ. ಆದಷ್ಟು ಮಕ್ಕಳು ಮನೇಲಿ ಇಟ್ಕೊಂಡು ಶುದ್ಧವಾದ ಆಹಾರ, ಒಳ್ಳೆಯ ನೀರು, ವಾರ್ಮ್ ವಾಟರು ಇಟ್ಕೊಂಡು ಮಾಡಿದರೆ ಕೆಲವು ದಿವಸಗಳ ಆದಮೇಲೆ ಇದು ಸರಿ ಹೋಗ್ಬಿಡುತ್ತೆ. ಕೆಲವು ಮಕ್ಕಳಲ್ಲಿ ಅಂದರೆ ಮಕ್ಕಳಿಗೆ ಉಸಿರಾಟ ತೊಂದರೆ ಆಗ್ತಾ ಇದೆ, ಉಸಿರಾಟ ಏನಾದರೂ ಆಕ್ಸಿಜನ್ ಅವಶ್ಯಕತೆ ಬೇಕಾಗುತ್ತೆ. ಆ ಥರ ಸಮಯದಲ್ಲಿ ಮಗುವನ್ನು ಅಡ್ಮಿಟ್ ಮಾಡಿ ವೈದ್ಯರಿಂದ ಸಲಹೆ ಪಡ್ಕೊಂಡು ಅಡ್ಮಿಷನ್ ಮಾಡಿ ಅದಕ್ಕೆ ಅದು ಒಂದು ಪ್ರಕಾರ ಅದು ನಾವು ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಮೆಜಾರಿಟಿ ಆಫ್ ವೈರಲ್ ಇನ್ಫೆಕ್ಷನ್ಸ್ ಆರ್ ನಾಟ್ ಆ್ಯಕ್ಚುಲಿ ರಿಕ್ವೈರಿಂಗ್ ಮೆಡಿಕೇಶನ್. ಅದು ಮನೆಯಲ್ಲೇ ಮಾಡ್ಬೋದು. ಎರಡನೇ ಭಾಗ, ಇದನ್ನು ನಾವು ವಿಂಟರ್ ಸೀಸನ್ ತುಂಬ ನೋಡ್ತೀವಿ. ಎಸ್ಪೆಷಲಿ ನೋಡಿ, ಈಗ ಮೋಡ ಇದೆ, ಕೆಲಸ ಮಳೆ ಬರ್ತಾ ಇರುತ್ತೆ, ವಾತಾವರಣ ಸರಿ ಇರಲ್ಲ. ಆ ಒಂದು ಬದಲಾವಣೆ ಆದಾಗ ವೈರಸ್ ಕೂಡ ಒಂದು ಉಲ್ಬಣ ಆಗುತ್ತೆ. ಆ ಟೈಮಲ್ಲಿ ನಾನು ಹೇಳ್ದಂಗೆ ಮಕ್ಕಳನ್ನ ಶಾಲೆಗೆ ಕಳಿಸ್ದೇನೆ ಇಟ್ಕೊಂಡು ವ್ಯಾಕ್ಸಿನೇಷನ್ ಅಂತ ಹೇಳ್ತೀವಿ. ಇದನ್ನು ಆನ್ಯುವಲ್ ವ್ಯಾಕ್ಸಿನೇಷನ್ಸ್. ಎಸ್ಪೆಷಲಿ ಈಗ ಇರೋದು ಇನ್ಫ್ಲೂಯೆನ್ಸಾ ವ್ಯಾಕ್ಸಿನೇಷನ್ ಕೊಡ್ತೀವಿ. ಆ ಮಗುಗೆ 6 ತಿಂಗಳ ಆದಮೇಲೆ ಮೊದಲನೇ 2 ಪ್ರೈಮರಿ ಡೋಸ್ ಅಂತ ಹೇಳ್ತೀವಿ. 6 ತಿಂಗಳಿಗೆ 7 ತಿಂಗಳಿಗೆ ಇಂಜೆಕ್ಷನ್ ಕೊಡ್ತೀವಿ. ಮತ್ತು ಪ್ರತಿ ವರ್ಷ ಇದನ್ನು ಕೊಡ್ಬೋದು. ಅಟ್ಲೀಸ್ಟ್ ಒಂದು 6-7 ವರ್ಷವೂ ಕೊಟ್ಟು ಅದನ್ನು ನಿಲ್ಲಿಸ್ಬೋದು. ಸೊ ಹಾಗಾಗಿ ಈ ಒಂದು ಸೋಂಕು, ನ್ಯೂಮೋನಿಯಾ ಸೋಂಕು ಮಕ್ಕಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ಆದಷ್ಟು ನಾವು ಮನೇಲೇ ಜವಾಬ್ದಾರಿ ತಗೊಂಡು ಮಗುವಿಗೆ ನೋಡ್ಬೇಕು, ಮಗು ಯಾವ ರೀತಿ ವರ್ತನೆ ಮಾಡ್ತಾ ಇದೆ, ಮಗು ಅದರಿಂದ ಆಹಾರ ಚೆನ್ನಾಗಿ ತಗೊಳ್ತಾ ಇದೆ, ಮಗು ಆಕ್ಟಿವ್ ಆಗಿದೆ, ಸಮ್ ವೈರಲ್ ಇನ್ಫೆಕ್ಷನ್ ಆಗ್ತಾ ಇದ್ರೆ ಏನು ತೊಂದರೆ ಇಲ್ಲ. ಬಟ್ ಇದು ಸೋಂಕು ಶ್ವಾಸಕೋಶ ತಗಲಿ ಮಗುಗೆ ಏನಾದರೂ ಉಸಿರಾಟ ತೊಂದರೆ ಇದ್ರೆ ಖಂಡಿತ ಮಗುವನ್ನ ತಕ್ಕ ವೈದ್ಯರ ಚಿಕಿತ್ಸೆ ಮಾಡಿ ಕೆಲವು ಮಕ್ಕಳನ್ನ ಅಡ್ಮಿಷನ್ ಮಾಡುವ ಅವಶ್ಯಕತೆನೂ ಇರುತ್ತದೆ. ಸೊ ಹಾಗಾಗಿ ಭಯ ಪಡುವ ಅವಶ್ಯಕತೆ ಇಲ್ಲ. ಪ್ರಾಪರ್ ಇನ್ ಟೈಮ್ ಕರ್ಕೊಂಡು ಹೋಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಭಾಳ ಚೆನ್ನಾಗಾಗುತ್ತೆ.